ಹಾಯ್ ಎಲ್ಲರಿಗೂ ನಮಸ್ಕಾರ. ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ಇವತ್ತು ನಿಮಗೆ ಕೆಮ್ಮು, ಕಫ ಕರ್ಬೋದಕ್ಕೆ, ಶೀತ, ಗಂಟ್ಲು ತುರ್ಕೆಗೆ ಒಂದು ಬೆಸ್ಟ್ ಮನೆ ಮದ್ದನ್ನ ತಿಳಿಸ್ಕೊಡ್ತೀನಿ. ಆದ್ರೆ ಅದಕ್ಕಿಂತ ಮುಂಚೆ ನೀವು ಇನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಪಕ್ಕದಲ್ಲೇ ನಿಮ್ಗೆ ಒಂದು ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕೆ ಅಂತಂದ್ರೆ ನಾವು ಹಾಕುವಂತಹ ವಿಡಿಯೋಗಳು ನಿಮ್ಮನ್ನ ರೀಚ್ ಆಗುತ್ತೆ. ಈಗಾಗಲೇ ಹೇಳಿದೆ, ನಾನು ಒಂದು ಸ್ಪೆಷಲ್ ಆಗಿರುವಂತಹ ಬೆಸ್ಟ್ ಆಗಿರುವಂತಹ ಮನೆಮದ್ದು ಮಾಡೋದು ಹೇಗೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ ಅಂತ ಹೇಳಿ. ಅದಕ್ಕೆ ಮೇನ್ ಆಗಿ ಬೇಕಾಗಿರುವಂಥದ್ದು ವಿಳ್ಯದೆಲೆ. ನಾನು ಈ ಹಿಂದೆ ಎಪಿಸೋಡ್ ನಲ್ಲೂ ಕೂಡ ಒಂದು ವಿಳ್ಯದೆಲೆಯಿಂದಲೇ ಒಂದು ಮನೆಮದ್ದನ್ನ ತಿಳಿಸ್ಕೊಟ್ಟಿದ್ದೆ. ಸೇಮ್ ಕಫ, ಕೆಮ್ಮು, ಶೀತಗೆ ಸೇಮ್ ಸಮಸ್ಯೆಗಳಿಗೆ ಇವತ್ತು ನಾನು ಮತ್ತೊಂದು ಮನೆಮದ್ದನ್ನ ತಿಳಿಸ್ಕೊಡ್ತಿದ್ದೀನಿ. ಆ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂತ ಅಂದ್ರೆ ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ ಅನ್ನ ಬಳಸ್ಕೊಂಡು ನೀವು ಈ ಮನೆಮದ್ದನ್ನ ಮಾಡಬಹುದು. ಅದಕ್ಕೆ ನಾನು ತಗೊಂಡಿರೋದು ವಿಳ್ಯದೆಲೆ. ವಿಳ್ಯದೆಲೆ ಗೊತ್ತು ನಿಮ್ಗೆ, ಆಯುರ್ವೇದದಲ್ಲಿ ತುಂಬಾನೇ ಮಹತ್ವವನ್ನ ಪಡ್ಕೊಂಡಿದೆ. ತುಂಬಾ ಔಷಧೀಯ ಗುಣಗಳನ್ನ ಈ ವಿಳ್ಯದೆಲೆ ಹೊಂದಿದೆ. ಜೊತೆಲಿ ಕೆಮ್ಮು, ಕಫ, ಶೀತ ನಿವಾರಣೆಗೆ ಮಾತ್ರ ಅಲ್ಲ, ನಿಮ್ಮ ಬಾಯಿಯಲ್ಲಿ ಸ್ಮೆಲ್ ಬರ್ತಾ ಇದ್ರೆ ಕೂಡ ನೀವು ಎಲೆಯನ್ನ ಹಾಕ್ಬೋದು. ಮತ್ತೆ ವಿಳ್ಯದೆಲೆ ತಿನ್ನೋದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ನಿಮ್ಗೆ ಕೂಡ ಗೊತ್ತಿರುತ್ತೆ ಯಾಕೆ ಅಂತ ಹೇಳಿ. ನಾನು ಲಾಸ್ಟ್ ಎಪಿಸೋಡ್ ನಲ್ಲಿ ತಿಳಿಸ್ಕೊಟ್ಟಿದ್ದೆ. ಕೆಲ ದಿನಗಳ ಹಿಂದೆ ಒಂದು ಎಪಿಸೋಡ್ ಹಾಕಿದೆ, ಅದರಿಂದ ವಿಳ್ಯದೆಲೆಯಿಂದ ನಮ್ಗೆ ಏನೆಲ್ಲ ಪ್ರಯೋಜನಗಳಿವೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ಇವತ್ತು ಮಾಡುವಂತಹ ಮನೆಮದ್ದಿಗೂ ಕೂಡ ನಾನು ವಿಳ್ಯದೆಲೆಯನ್ನೇ ಬಳಸ್ತಾ ಇದ್ದೀನಿ. ಅದನ್ನ ನೀಟಾಗಿ ಒಂದು 3-4 ಸಲ ತೊಳ್ಕೋಬೇಕು. ಯಾಕಂದ್ರೆ ನಾವು ಬಳ್ಳಿಯಿಂದ ಎಲ್ಲ ಎಲೆನ ಕಿತ್ತಿರ್ತೀವಲ್ಲ. ಇದಕ್ಕೆ ಈ ಮನೆಮದ್ದು ಯಾವಾಗ್ಲೂ ನಾವು ಮಾಡೋದಾದ್ರೆ ನಾಟಿ ವಿಳ್ಯದೆಲೆ ಇದ್ರೆ ತುಂಬಾ ಒಳ್ಳೇದು. ಮನೆಮದ್ದು ಮತ್ತೆ ಹೋಮ್ ರೆಮಿಡಿ ಏನ್ ಮಾಡ್ತೀವಲ್ಲ ಅದಕ್ಕೆ ನಾಟಿ ವಿಳ್ಯದೆಲೆ ಇದ್ರೆ ತುಂಬಾ ಒಳ್ಳೇದು, ತುಂಬಾ ಬೆಸ್ಟ್. ವಿಳ್ಯದೆಲೆ ಒಂದು, ಆಮೇಲೆ ಒಂದು ಈರುಳ್ಳಿ, ಚಿಕ್ಕದಾದಂತಹ ಈರುಳ್ಳಿ ತಗೊಂಡಿದ್ದೀನಿ. ಫುಲ್ ಈರುಳ್ಳಿ ಏನ್ ಬೇಡ, ನಾನಿದನ್ನ ಅರ್ಧ ಮಾಡ್ಕೊತೀನಿ. ಈರುಳ್ಳಿ ಅರ್ಧ. ಈರುಳ್ಳಿಗೂ ಕೂಡ ಕಫ ಮತ್ತೆ ಕೆಮ್ಮು, ಗಂಟ್ಲು ತುರಿಕೆ, ಶೀತನ ನಿವಾರಣೆ ಮಾಡುವಂತಹ ಶಕ್ತಿ ಈ ಈರುಳ್ಳಿ ಕೂಡ ಇದೆ. ಆಯುರ್ವೇದದಲ್ಲೂ ಕೂಡ ಆಯುರ್ವೇದ ಔಷಧಿಗಳಿಗೆ ಈರುಳ್ಳಿಯನ್ನ ಕೂಡ ಬಳಸ್ತಾರೆ. ಅದಾದ್ಮೇಲೆ ನಾನು ಏನ್ ತಗೊಳ್ತಾ ಇದ್ದೀನಿ ಅಂದ್ರೆ ಪೆಪ್ಪರ್ ತಗೋತಾ ಇದ್ದೀನಿ. ಪೆಪ್ಪರು ಕೂಡ ತುಂಬಾನೇ ಒಳ್ಳೇದು ಕಫ ನಿವಾರಣೆಗೆ, ಆಮೇಲೆ ಕೆಮ್ಮಿಗೆಲ್ಲ ತುಂಬಾನೇ ಒಳ್ಳೇದು. ಜಾಸ್ತಿ ಏನ್ ಬೇಡ, ಒಂದು 2ರಿಂದ 3 ಕಾಳಷ್ಟು ಪೆಪ್ಪರ್, ಕಾಳುಮೆಣಸನ್ನ ತಗೊಳ್ತಾ ಇದ್ದೀನಿ. ಹೀಗೆ 3ನ ಒಟ್ಟಿಗೆ ಹಾಕೋಬೇಕು. ಇನ್ನೊಂದೇನು ಅಂತ ಅಂದ್ರೆ, ನೀವು ಇದ್ರ ಜೊತೆ ತುಳಸಿ ಎಲೆನೂ ಕೂಡ ನೀವು ಹಾಕೋಬಹುದು. ಒಂದು ಸ್ವಲ್ಪ ತುಳಸಿ ಎಲೆ, ಒಂದು 5ರಿಂದ 6 ಎಲೆಯಷ್ಟು ತುಳಸಿ ಎಲೆ ಕೂಡ ಹಾಕೋಬಹುದು. ಮತ್ತೆ ಇದು ಒಂದೆಲೆ ಯೂಸ್ ಮಾಡೋದಾದ್ರೆ ಒಂದೆಲೆ ಯೂಸ್ ಮಾಡಿ, ಇಲ್ಲಾಂತಂದ್ರೆ ಡಬಲ್ ಎಲೆನ ಕೂಡ ಯೂಸ್ ಮಾಡಬಹುದು. ಮತ್ತೆ ಇನ್ನೊಂದು ಇದಕ್ಕಿಂತ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಅಂತ ಅಂದ್ರೆ, ಈ ಏನಿವತ್ತು ಮನೆಮದ್ದನ್ನ ತಿಳಿಸ್ಕೊಡ್ತಿದ್ದೀನಲ್ಲ, ಕೆಲವರಿಗಿರುತ್ತೆ ಮನೆಮದ್ದು ಇಂದ ಸೈಡ್ ಎಫೆಕ್ಟ್ ಆಗುತ್ತೇನೋ, ನಾವು ಇಂಗ್ಲಿಷ್ ಮೆಡಿಸಿನ್ಗೆ ಹೋಗೋಣ ಹಂಗೆ ಹಿಂಗೆ ಅಂತ ಹೇಳಿ. ಇದು ನಾವು ಡೈಲಿ ಯೂಸ್ ಮಾಡುವಂತಹ ಪದಾರ್ಥನೇ ಆಗಿರೋದ್ರಿಂದ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ವಿಳ್ಯದೆಲೆ ಆಗ್ಲಿ, ಕಾಳುಮೆಣಸು ಆಗ್ಲಿ, ಅಥವಾ ಈರುಳ್ಳಿ ಆಗ್ಲಿ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇನ್ನೊಂದೇನು ಅಂತಂದ್ರೆ, ಕೆಲವರಿಗೆ ಈರುಳ್ಳಿ ತಿನ್ನೋದಿಲ್ಲ, ಈರುಳ್ಳಿ ಅಂದ್ರೆ ಆಗಲ್ಲ, ಅದ್ರ ಸ್ಮೆಲ್ ಅಂದ್ರೆ ಆಗಲ್ಲ. ಅಂತವ್ರು ಏನ್ ಮಾಡಿ, ಈರುಳ್ಳಿನ ಸ್ಕಿಪ್ ಮಾಡಿ ಎಲೆ, ಕಾಳುಮೆಣಸು ಮತ್ತೆ ಒಂದು 5ರಿಂದ 6 ಸೊಪ್ಪಷ್ಟು ತುಳಸಿ ಸೊಪ್ಪನ್ನ ಯೂಸ್ ಮಾಡಿ. ನಂತರ ಏನ್ ಮಾಡ್ಬೇಕು ಅಂತಂದ್ರೆ, ನಾನು 1 ಎಲೆ ಮಾತ್ರ ತಗೊಂಡಿದ್ದೀನಿ, 2 ಎಲೆ ಬೇಕಾದ್ರೂ ತಗೋಬಹುದು. ಈ ರೀತಿಯಾಗಿ ಮಡಚಿ ನೀಟಾಗಿ ಫೋಲ್ಡ್ ಮಾಡಿ ಇದನ್ನ ನೀವು ಬಾಯಿಗೆ ಹಾಕೋಬೇಕು. ಹಾಕೊಂಡು ನೀಟಾಗಿ ಜಗಿಬೇಕು. ಜಗ್ದು ಅದರಲ್ಲಿ ನೀರ್ ಬರುತ್ತಲ್ಲ, ಜಗ್ದಾಗ ನೀರ್ ಬರುತ್ತಲ್ಲ, ಅದನ್ನ ನಿಧಾನಕ್ಕೆ ನುಂಗ್ತಾ ಬರ್ಬೇಕು. ಆಗ ನಮ್ಮ ಗಂಟ್ಲಿನಲ್ಲಿ ಏನಾದ್ರೂ ಕಿರಿಕಿರಿ, ಕಾಫ್ ಎಲ್ಲ ಏನಾದ್ರೂ ಆಗಿದ್ರೆ ಸ್ವಲ್ಪನೇ ರಿಲೀಫ್ ಸಿಗ್ತಾ ಬರುತ್ತೆ. ಒಂದೇ ಸಲ ಇದನ್ನ ಅಗ್ದು ಬಿಟ್ಟು ನುಂಗೋದಲ್ಲ, ಸ್ವಲ್ಪನೇ ನೀರು ಬಾಯಿಲೇ ಇಟ್ಕೊಂಡು ಜಗಿತಾ ಇರ್ಬೇಕು. ಅದರಲ್ಲಿ ಬರುವಂತಹ ನೀರನ್ನ
ನುಂಗ್ತಾ ಇರಬೇಕು, ಅದು ನೀಟಾಗಿ ನಮ್ಮ ಗಂಟ್ಲಿನ ಭಾಗಕ್ಕೆ ತಾಗ್ತಾ ಇರಬೇಕು. ಆಗ ನಮ್ಗೆ ಈ ಗಂಟ್ಲಿನ ಕಿರಿಕಿರಿ, ಕಫ ಅಥವಾ ಕೆಮ್ಮಿಗೆ ನೀಟಾಗಿ ನಿಧಾನಕ್ಕೆ ರಿಲೀಫ್ ಸಿಗ್ತಾ ಬರುತ್ತೆ. ಇದನ್ನ ದಿನಕ್ಕೆ ಬೆಳಿಗ್ಗೆ ಒಂದ್ಸಲ, ಸಂಜೆ ಒಂದ್ಸಲ ಮಾಡಿ, ಈ ರೀತಿ ಮಾಡಿ ನೀವು ತಿಂದ್ರೆ ನಿಮ್ಗೆ ನಾನು ಹೇಳಿದ್ನಲ್ಲ ಈಗ ಕೆಮ್ಮು, ಕಫ, ಶೀತ, ಗಂಟ್ಲಿ ಕಿರಿಕಿರಿ ಅದೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ. ಅದೆಲ್ಲವೂ ಕೂಡ ಬೇಗನೆ ನಿವಾರಣೆ ಆಗುತ್ತೆ. ಇನ್ನೊಂದೇನು ಅಂತ ಅಂದ್ರೆ ಇಂಪಾರ್ಟೆಂಟು, ನೀವೇನ್ ಮಾಡ್ತೀರಾ, ಕೆಮ್ಮು ಶೀತ ಆಗಿದೆ ಅಂತಂದ್ರೆ ಏನೋ ನೀರ್ ಚೇಂಜ್ ಆಗಿರ್ಬೇಕು, ಇಲ್ಲ ಮಳೆಯಲ್ಲಿ ನೆಂದೆ ಅಥವಾ ಏನೋ ಸಮ್ ಪ್ರಾಬ್ಲಮ್ ಇಂದ ನನ್ಗೆ ಈ ರೀತಿ ಆಗ್ತಾ ಇದೆ, ಕಡಿಮೆ ಆಗುತ್ತೆ ಅಂತ ಸುಮ್ಮನೆ ಬಿಡ್ತೀರಾ. ಅದು ಆಮೇಲೆ ಜಾಸ್ತಿ ಆಗುತ್ತೆ. ಜಾಸ್ತಿ ಆದ್ರೆ ನೀವೇನ್ ಮಾಡ್ತೀರಾ, ಡಾಕ್ಟರ್ ಹತ್ರ ಹೋಗ್ತೀರಾ. ಡಾಕ್ಟರ್ ಹತ್ರ ಹೋದ್ರೆ ಮತ್ತೆ ಅವ್ರು ಕೊಡುವಂಥದ್ದು ಇಂಗ್ಲಿಷ್ ಮೆಡಿಸಿನ್ ನಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೇದಲ್ಲ ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಾಯಿದೆ. ಹಾಗಾಗಿ ಇನ್ನೇನು ನಿಮ್ ಗಂಟ್ಲಲ್ಲಿ ಕಿರಿಕಿರಿ ಸ್ಟಾರ್ಟ್ ಆಯ್ತು, ಕೆಮ್ಮು ಸ್ಟಾರ್ಟ್ ಆಗ್ತಿದೆ ಅಥವಾ ಶೀತ ಸ್ಟಾರ್ಟ್ ಆಗ್ತಿದೆ ಅಂದಾಗ ಈ ರೀತಿಯಾಗಿ ಆರಂಭದಲ್ಲೇ ನೀವು ಈ ರೀತಿ ಮನೆಮದ್ದನ್ನ ಮಾಡೋದ್ರಿಂದ ನಿಮ್ಗೆ ಅದಕ್ಕೆ ರಿಸಲ್ಟ್ ಸಿಗುತ್ತೆ, ಬೇಗನೆ ಗುಣ ಆಗುತ್ತೆ. ನಿಮ್ಗೆ ತುಂಬಾ ಸೀರಿಯಸ್ ಆಗೋದು, ಕೆಮ್ಮು ಜಾಸ್ತಿ ಆಗೋದೆಲ್ಲ ಕಡಿಮೆ ಆಗತ್ತೆ. ಇನ್ಯಾಕ್ ತಡ, ನಿಮ್ಗೆ ಶೀತ ಕೆಮ್ಮು ಏನಾದ್ರೂ ಇದ್ರೆ ಈ ಮನೆ ಮದ್ದನ್ನ ಮಾಡಿ ನೀವು ತಿನ್ಬಹುದು. ನಿಮ್ಮ ಫ್ರೆಂಡ್ಸ್ಗೆ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಮಾಡ್ಕೊಡ್ಬಹುದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇರೋದಿಲ್ಲ. ಇವತ್ತು ಅಪ್ಪಿಸ್ ಕುಕ್ಕರಿಯಲ್ಲಿ ನಾನು ನಿಮ್ಗೊಂದು ಸ್ಪೆಷಲ್ ಮನೆ ಮದ್ದನ್ನ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಇದನ್ನ ಮಾಡಿ ಹೇಗ್ ರಿಸಲ್ಟ್ ಬಂತು ಅನ್ನೋದನ್ನ ನನಗೆ ತಿಳಿಸ್ಕೊಡಿ. ಆದ್ರೆ ನೀವು ನಮ್ಮ ಚಾನೆಲ್ ಅನ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ಆದಷ್ಟು ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ಧನ್ಯವಾದಗಳು.